माकय सूर्यकोटि समप्रभा समप्रभा निर्विघ्नम कुर्मेजो सर्व कार्येषु सर्वदा सर्व कार्येषु सर्वदा ಅಂತ ಹೇಳುತ್ತಾ ಅಂತ ಹೇಳುತ್ತಾ ಯಾವ ನಿಕಲಶಿವ ತತ್ವದಲ್ಲಿ ಜ್ಞಾನಚಿತ್ತ ದೈವಾಯಿತು ಹೌದು ಹೌದು ಯಾವ ನಿಕಲಶಿವ ತತ್ವದಲ್ಲಿ ಜ್ಞಾನಚಿತ್ತ ದೈವಾಯಿತು ಹೌದು ಹೌದು ಆ ಚಿತ್ತಿನಲ್ಲಿ ಅಕಾರ ಒಕಾರ ಮಕಾರಗಳ ಅಕ್ಷರ ತ್ರಯಗಳಾದವು ತ್ರಯಗಳಾದವು ಅಕಾರವೇ ನಾದ ಒಕಾರವೇ ಬಿಂದು ಮಕಾರವೇ ಕಳೆಯಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು ತಾಯಿ ಚಿತ್ತು ಪ್ರತಿ ನಾಲ್ಕು ಒಂದಾದಲ್ಲಿ ಏನಾಯ್ತ್ರಿಪ್ಪ ಓಂಕಾರವೆಂಬ ಪರಮೋತ್ಪತ್ತಿ ಆಯ್ತು ಹೌದು ಆ ಓಂಕಾರವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ವೀರೇಶ್ವರ ಶಿವಸಿದ್ಧ ವೀರೇಶ್ವರ ಶಿವಸಿದ್ಧ ವೀರೇಶ್ವರ ಅಂತ ಹೇಳುತ್ತಾ ತಮ್ಮ ಪ್ರಪ್ರಥಮದಲ್ಲಿ ಬಂದು ಬಂದು ಜಗತ್ತಿನ ಸ್ಥಿತಿ ಲಯವರೆಗೆ ಕಾರಣರಾದ ಯಾರಿಪ್ಪ ಸೃಷ್ಟಿಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂತ ಅದೇ ಯಾರಿಪ್ಪ ಸದೋಜಾತ ಮುಖದಿಂದ ಉದ್ಘೋಷಿಸಿ ಬಂದು ಹುಟ್ಟಿ ಬಂದು ಆಂಧ್ರ ಪ್ರದೇಶದ ಕೊಲ್ಲಿಪಾಕ್ಯ ಪಟ್ಟಣದಲ್ಲಿ ಆಮೇಲೆ ಒಳಗಿನ ಆರು ಗಂಟೆ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಘೋಷಿಸಿ ಬಂದಿರತಕ್ಕಂತ ನನ್ನಪ್ಪ ಕೈಯಲ್ಲಿ ಕಂತಿ ದಂಡಲಾಕುವ ಹಿಡಿದು ದಿಟ್ಟತನದಿಂದ ಮರ್ತ ಲೋಕವನ್ನು ಸಂಚರಿಸಿ ಸಿಸ್ಟರನ್ನು ಸಂವರಿಸಿ ಸಿಸ್ಟರನ್ನು ಪರಿಪಾಲಿಸಿ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗತ್ತು ಗುರು ಅನಿಸಿ ಅನಿಸಿ ಆದಿಗುರು ರೇವಣ ಸಿದ್ದೇಶ್ವರನನ್ನ ಧ್ಯಾನ ಮಾಡ್ಬೇಕತ್ತೀರಿ ನನ್ನ ಹೃದಯ ಮಂದಿರದಲ್ಲಿಟ್ಟು ಭಕ್ತಿ ಪೂರ್ವಕವಾಗಿ ಪೂಜಿಸುತ್ತ ಪೂಜಿಸುತ್ತ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂತ ಹಿರಿಯರಿಪ್ಪ ಶಿವಣ್ಣ ಸ್ವರೂಪಿ ಸರಣಿ ಶಿವರಾಮದೇವರ ಸುತ್ತ ಬರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಕಾಮರತಿ ಹಿರಿಯನಾಗಿರ್ತಕ್ಕಂತ ಗಂಗೆ ಕೋರರ ಗಂಡ ಮೇಡಿ ಕಾರರ ಮಿಂಡ ಉರಿಮಾರಿ ದೇವರ ಉಗ್ರ ಗಂಡಿನ ದೇವರ ಹರಿವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂತ ನನ್ನಪ್ಪ ಅಲ್ಲದ ಉಮನ ದೇವರು ಸ್ವಾಮಿ ಘಾತಕ ದೇವರು ಜೀವಕುಮನ ದೇವರು ಗಾಂಜಿ ಕೋರ ದೇವರ ಗಾರರು ಗಿತ್ಯಾ ದೇವರು ನೆಸಿ ದೇವರ ನೆಸಿ ಧರಣಿ ಮೇಲಿರ್ತಕ್ಕಂತ ಶೂರ ರಾಕ್ಷಸವನ್ನು ಸಂವರಿಸಿ ಸಿಸ್ಟರ್ ನ ಪರಿಪಾಲಿಸಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಿಗೆರೆ ಗುಡದಲ್ಲಿ ಕುಂತು 12 ವರ್ಷನ ತಪಸ್ಸರಿಸಿ ಸಾಕ್ಷಾತ್ ಪರಮಾತ್ಮನನ್ನು ಧರಣಿಗಳಿಸಿ ಸಲ್ಲಿಲಾರದಂತ ಶಿಷ್ಯನನ್ನು ಪಡೆದಿರ್ತಕ್ಕಂತ ನನ್ನಪ್ಪ ಯಾರಿಪ್ಪ ಚಂದಾನಗಿರಿಯ ಚಂದ್ರನಾಗಿರ್ತಕ್ಕಂತ ಅತ್ತಮಯವನ ತಮ್ಮನಾಗಿರ್ತಕ್ಕಂತ ವಿಜಯಪುರ ಜಿಲ್ಲೆಯ ಚರ್ಚನ ತಾಲೂಕಿನ ಶಿರಾಡೋನ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಸುಸಿದ್ಧ ವೀರೇಶ್ವರನ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬರೆಯಿರ್ತಕ್ಕಂತ ಯಾವ ಜಿಲ್ಲೆ ಯಾವ ತಾಲೂಕಿಪ್ಪ ವೀರೇಶ್ವರನ ಶಿಷ್ಯನಾಗಿರ್ತಕ್ಕಂತ ಒಂದು ತುಕ್ಕ ಪ್ರಾಯ ತಾಯಮೃತ ಪ್ರಾಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಹುಟ್ಟಿ ಬಂದು ಆರಾಮತ್ತಿಗೆ ಬಂತ ಹುಣಜಂತಿಗೆ ಹುಲಿ ಅನಿಸಿ ಹುಲಿ ಅನಿಸಿ ಅಂಗೈಗೆ 500 ಮುಂಬೈಗೆ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಜಹನವನ್ನು ಮಾಡಿರ್ತಕ್ಕಂತ ನನ್ನಪ್ಪ ಆನವರಲ್ಲಿ ಮನೆಗೆ ದೇವತ್ತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೆ ನೆನೆಸಿಕೊಂಡಿರ್ತಕ್ಕಂತ ಸಾಕ್ಷಾತ್ ಶಿವಪಾರ್ವತಿಯರ್ನಿಗೋಸಿರ್ತಕ್ಕಂತ ನನ್ನಪ್ಪ ಕಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಉಲಜಂತ್ಯ ಗ್ರಾಮದ ಬಬ್ಬುಲಿ ಬಣ್ಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಹೌದು ಹೌದು ಉತ್ತಮ ಅಲೆಗರೆಯನ್ನ ಪಾದವನ್ನು ಕೂಡ ನನ್ನ ತಲೆ ಮೇಲೆ ಇಟ್ಟುಕೊಂಡು ತಲೆ ಮೇಲೆ ಇಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಯಾವ ಜಿಲ್ಲೆ ಯಾವ ತಾಲೂಕಿಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಉಲಜಂತ್ಯ ಗ್ರಾಮದಲ್ಲಿ ಹಿಂಬಾಗಿ ಉಲಜಂತ್ಯ ಗ್ರಾಮದ ಶಾಖಾ ಮಠವಾಗಿರ್ತಕ್ಕಂತ ನನ್ನಪ್ಪ ಯಾವ್ದ್ರಿಪ್ಪ ನಮ್ದು ಹೊಳೆಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ಮಾಳಗರನ್ನ ಪಾದವನ್ನು ಕೂಡ ನನ್ನ ತಲೆ ಮೇಲೆ ಇಟ್ಟುಕೊಂಡು ತಲೆ ಮೇಲೆ ಇಟ್ಟುಕೊಂಡು ಅದೇ ರೀತಿಯಾಗಿ ಉಳಜಂತಿಯ ಗ್ರಾಮಕ್ಕೆ ಆಗಮನಾಗಿ ಬಂದಿರತಕ್ಕಂತ ನನ್ನಪ್ಪ ಯಾರಿಪ್ಪ ಭಗವಂತ ಪವಾಡ ಪುರುಷ ನಡೆಸಿಕೊಂಡಿರ್ತಕ್ಕಂತ ಓನೂರು ಸಿದ್ದನ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ತಮ್ಮ ಎಲ್ಲರಿಗೂ ಕೂಡ ಮುಗಳರ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರವನ್ನ ಹೇಳಿ ಅದೇ ರೀತಿಯಾಗಿ ಸರ್ಜಾಯಿ ಹಾಡ್ತಕ್ಕಂತ ನಮ್ಮ ಇದೇ ಮೂಲ ಮಟ್ಟಮನಿ ಮಾಳೆಂಗರಾಯನ ಮಟ್ಟಮನಿ ತಮ್ಮ ಹಿರಿಯರು ಹಿರಿಯ ಕಲಾವಿದರಾಗಿರ್ತಕ್ಕಂತ ಹಿರಿಯ ಕಲಾವಿದರ ಸಂಘಕ್ಕೂ ಕೂಡ ಮುಗಳರ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರವನ್ನ ಹೇಳಿ ಹೇಳಿ ಒಂದು ಮಾತು ಮಂದು ಯಾವ್ರಿಪ್ಪ ಮಾತ ದೇವರಿಗೆ ಬೇಕು ಭಕ್ತಿ ವೀರರಿಗೆ ಬೇಕು ಶಕ್ತಿ ಕುಂತಂತ ಜನರಿಗೆ ಬೇಕಾಗಿ ತಮ್ಮ ಜ್ಞಾನದ ಕುಸ್ತಿ ಜ್ಞಾನದ ಕುಸ್ತಿ ಅಂತ ಜ್ಞಾನದ ವ್ಯವಹಾರ ಮಾಡ್ಲಿಕ್ಕೆ ಏನ್ ಮಾಡ್ಯಾರಿಪ್ಪ ಹಿರಿಯರು ನಮ್ಮ ಉಲಜಂತಿ ಗ್ರಾಮದ ಆತ್ಮೀಯ ಅಣ್ಣನ ಬಳಗದವರು ನನ್ನಪ್ಪ ಓನೂರು
ಸಿದ್ಧ ನನ್ನ ಮನೆಗೆ ಆಗಮನ ಮಾಡಿಕೊಂಡು ಭಕ್ತಿಯ ನಿಮಿತ್ತವಾದ ಭಕ್ತಿ ಮಾಡಲಿಕ್ಕೆ ಎರಡು ಮೇಳಗಳು ಕೂಡಿಸ್ಯಾರ. ಒಂದು ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗುಳಿ ಹಾಳ ಗ್ರಾಮದ ಮಾಳಿಂಗೇಶ್ವರ ಕಲಾಗೇನಿಸಿ ನಮ್ಮದೊಂದು ಇದು ನಮ್ಮದು ನಮ್ಮ ಜೋಡಿ ಹಾಡ್ತಕ್ಕಂತ ಹಿರಿಯ ಕಲಾವಿದರ ಸಂಘ ಯಾವ್ದಕ್ಕೆ ಬಂದ್ರೆ ಇದೇ ಸೊಲ್ಲಾಪುರ ಜಿಲ್ಲೆಯ ಮುಂದ್ರವಾಡ ತಾಲೂಕಿನ ಹುಳಜಂತೆ ಗ್ರಾಮದ ಮಾಳಿಂಗೇಶ್ವರ ಕಲಾಗೇನಿಸಂಗ ಒಂದು ಬಹಳ ವಿಚಾರ ಮಾಡಿ ಕೂಡಿಸ್ಯಾರ. ಕೂಡಿಸ್ಯಾರಿಪ್ಪ ಒಂದೊಂದು ಕಡೆ ಹಾಡಿಗೆ ಕೂಡಿಸ್ತಾರ ನೋಡ್ಬೇಕು ಮಗು ಕೊಡುತ್ತಾರಿಪ್ಪ ಒಂದೊಂದು ಕಡೆ ಹಾಡಿಕೆ ಮನೆ ಕೂಡಿಸಿದ್ರು ಅವ್ರು ಕೊಡಿಸಿದ್ರಲ್ಲ ಒಂದು ಅಮೋಸಿದ್ರ ಮಟ್ಟ ಮನೆ ಮೇಲೆ ಒಂದು ಮಾಳಗಿನ ಮಟ್ಟ ಮನೆ ಮೇಲೆ ಕೂಡಿಸಿದ್ರ ಮೇಲೆ ಎರಡು ಹೆಣ್ಮಕ್ಳ ಮೇಲೆ ನೀವು ಕೂಡಿಸಿದ್ರೆ ಎರಡು ಹೆಣ್ಮಕ್ಳ ಮೇಲೆ ಕೂಡಿಸಿದ್ರು ಇಲ್ಲೇ ಗೊತ್ತನು ಇಲ್ಲಿ ಎರಡು ಮಾಳಗಿನ ಮಟ್ಟ ಮನೆ ಮೇಲೆ ಕೂಡ ಎರಡು ಒಂದೇ ತಂದೆ ತಾಯಿ ಮಕ್ಕಳು ತಂದು ಕೂಡಿಸ್ಯಾರ. ಹೌದಾ? ಬಹಳ ಶಣ್ಣರದವ್ರು ಈ ಮನೆಯವರು. ಹಂಗ ಗೋಧಿ ಕುಂಡ ಗೋಧಿ ಸೇರಿಸಿ ಸಸ್ಕ ಮಾಡಿದ್ರೆ ಯಾವಾರ ಹೌದಾ? ಅಲ್ಲೋ ಗೋಧಿ ಕುಂಡ ಗೋಧಿ ಸರಿ ಸಜ್ಕ ಹೆಂಗ್ ಮಾಡ್ತಾರ? ಸಜ್ಕನ ಒಳಗಿ ಮಾಡ್ತಾರೋ ನಮಗಾರೆ ಏನು ಗೊತ್ತು ನಿಮಗೆ ಗೊತ್ತಲ್ಲ ಎಲ್ಲ ಹೆಣ್ಮಕ್ಳಿಗೆ ಒಲೆ ಮುಂದೆ ಕುಂದ್ರವ್ರು ನೀವೇ ಹಿಂಗಂದಿ. ಹೌದೌದು ಮತ್ತೆ ಬಾಯಿ ಚಂದ ಬಾಯಿ ತರು ಹೇಳತ್ತಿಲ್ಲ ಸೊಂದ ಹೌದು ನಾವು ಹಿಂಗಂದಿ. ಹೌದು ಇಲ್ಲ ಯಾರೋ ನಮ್ಮ ಮನೆಯನ್ನು ಜಾಗ ನಮ್ಮ ಮನೆಯವ್ರನ್ನ ಉಳಿಲಿ ನಮ್ಮ ಮಕ್ಕಳಲ್ಲಿ ಊಟ ಮಾಡ್ಲಿ ತಿಳ್ಕೊಂಡು ಯಾರು ನಮ್ಮ ಮೇಳಗಳನ್ನ ಕುಡಿಸ್ಯಾರ ಅವರು. ಹೌದೌದು ಆದ್ರೆ ಇನ್ನೊಂದು ಮಹತ್ವದ ವಿಷಯ ವಿಚಾರ ಮಾಡಿ ಬಹಳ ಚಂದ ಕುಡಿಸ್ಯಾರ ಅವರು. ಏನ್ರಿಪ್ಪ ವಿಚಾರ ಮಾಡಿ ನಮ್ ನಮ್ಮಲ್ಲಿ ಕೂಡ ವೈರತ್ವಗಳು ಇರ್ತಾವ. ನಮ್ಮ ನಮ್ಮಲ್ಲಿ ಜನ ಸಾವಿರ ವರ್ಷ ಇದ್ರು ಸಾವು ತಪ್ಪಂಗಿಲ್ಲ, ನೂರು ವರ್ಷ ಆದ್ರೂ ಬೇರೆಗೂ ತಪ್ಪಂಗಿಲ್ಲ. ಒಟ್ಟು ಬೇರೆ ಆಗೇ ಬಿಡುದು ಅಂತ ಒಟ್ಟು ಬೇರೆ ಆಗದಂದಿ ಬೇರೆ ಅಲ್ಲಕ್ಕೆ ರೆಡಿನೆ ಹಿಂಗಂದ್ ಈ ಮೊದಲು. ಹೌದು ಯಾಕಂದ್ರೆ ನೀ ಬೇರೆ ನಿಂತಿ ಒಟ್ಟು ಬೇರೆ ಆಗ್ಬೇಕತ್ತೀವಿ ನಾವು. ಎಷ್ಟು ವರ್ಷ ಕೂಡಿ ಹೋಗೋದು ನಮಗೂ ಹೆಂಡ್ರ ಕಿವಿ ತುಂಬುತ್ತಾರ ಮನೆಯಾಗ. ಹೌದಾ? ಎಲ್ಲಿ ಬ್ಯಾರೆ ಆಗ್ರೆ ಇಬ್ರು ಅಣ್ಣ ತಮ್ಮನ ಇಬ್ರು ಅಣ್ಣ ತಮ್ಮನ ನಡುವ ಹೆಣ್ಣು ಮಗಳ ಏನಿತ್ತೇನಪ್ಪ ಅಂದ್ರೆ ನಾ ಇಬ್ರು ಹೊಟ್ಟೆ ಇಬ್ಬರಿಗೂ ಅಟ್ಟೆ. ಹೆಣ್ಣು ಮಕ್ಕಳ ಧರ್ಮ ಏನ ಬಾಗಿ ನಡೀತಕ್ಕಂತ ಧರ್ಮ ಮೊದಲು ಹೆಣ್ಣು ಮಕ್ಕಳದೈತಿ. ಬಾಗಿ ನಡುವ ಆಕಡೆ ಮಾತಾಡೋದು ಈ ಕಡೆ ಮಾತಾಡೋದು. ಅವ್ರ ಮನೆ ಹೋಗುದು ಇವ್ರ ಮನೆ ಹೋಗುದು. ಅಲ್ಲಿ ಒಂದ್ ಜಪ್ಪರ್ ದಿವಸ ಇಲ್ಲಿ ಒಂದ್ ಜಪ್ಪರ್ ದಿವಸ ಸರ್ಲು ಬಿಟ್ಟು ಬಂಗಾರಕ್ಕೆ ಕೈ ಹಾಕ್ತಾರು. ಹೌದಾ? ಯಾಕೆ ಮಾತಾಡ್ತೀವ? ಬಾ ಮಾತಾಡ್ತೀನಿ ಹೇಳ್ರಿ ನಾ. ಯಾಕ ಕೊಟ್ಟಿದ್ರ ತ್ರಾಸ ನನಗದ ಇವನಿಗಿಲ್ಲ ಅದು. ಹೇಳಿ ಈಗ ಮೊದಲ ಒಂದಿನ ಸಂಜೆ ಬಾಳ ಮಾತಾಡ್ಬೇಡ ಮುಂದಿನ ಸಂಜೆ. ಯಾಕಂದ್ರೆ ಹಾದಿ ಹೆಂಗೆಂಗ್ ಹೋಗ್ತದ ವಿಚಾರ ಮಾಡ್ಕೊಂಡ್ ಮಾತಾಡ್ಬೇಕಾಗ್ತದೆ. ನಮ್ ನಮ್ಮಲ್ಲಿ ಹೆಂಗ್ ಜಗಳ ನಮ್ ನಮ್ಮಲ್ಲಿ? ಯಾಕಂದ್ರೆ ಸಾವಿರ ವರ್ಷದ ಸಾವಿರ ತಪ್ಪಂಗಿಲ್ಲ, ನೂರು ವರ್ಷದ ಬೇರೆ ಆಗುತ್ತಮ್ಮ. ನಮ್ ನಮ್ಮಲ್ಲಿ ಕೂಡ ಜಗಳ ಅದಾವ ಅಣ್ಣತಮ್ಮರಲ್ಲಿ ಅಕ್ಕಂಗಿಯರಲ್ಲಿ. ಯಾಕೆ ಹೊರಗಿನವ್ರ ಕಡೆ ಹೆಚ್ಚು ಜಗಳ ಇರೋದು ನಮ್ಮಲ್ಲೇ ಬಾಳ ಜಗಳ ಇರ್ತಾವ. ನಮ್ಮಲ್ಲಿ ಬಾಳ ಜಗಳ ಇರ್ತಾವ. ಅಣ್ಣ ತಮ್ಮನ್ ಜಗಳ ನಡೀತಾ ಅನ್ನ ದೊಡ್ಡ ಅದಕ್ಕೆ ಹೋಗಿ ಕಾಲ್ ಹಿಡ್ಕೋದ್ರೆ ಏನ ತಿನ್ನ ಗೌಡ್ರ ನಿಮ್ ಕಾಲ್ ಹಿಡಿತಿನ ಕೈ ಆ ಮಗನ ಕಾಲ್ ಹಿಡಿಯಂಗಿಲ್ಲ, ನಮ್ಮ ಅಣ್ಣನ ಕಾಲ್ ಹಿಡಿಯಂಗಿಲ್ಲ. ಅಂದ್ರೆ ಇದು ನಮ್ ನಮ್ಮಲ್ಲಿ ಜಗಳ ಅತ್ತ. ಹೌದೌದು ಹೊರಗಿನವ್ರ ಜೋಡಿ ಜಗಳ ಇರಂಗಿಲ್ಲ. ಹೌದೌದು ಹೌದಿಲ್ಲ ಹೌದಿಲ್ಲ ಎಲ್ಲರೂ ನಮ್ಮಲ್ಲೇ ಜಗಳ. ಅದು ಹೆಂಗಾದ್ರಿಪ್ಪ ಜಗಳ ನಮ್ ನಮ್ಮಲ್ಲೇ? ಕಳವೆ ನಾರಾಯಣಗೌಡ ತಂಗಿ ಸೂರಾಮದೇವಿ. ತಂಗಿ ಸೂರಾಮದೇವಿ? ಸೂರಾಮದೇವಿ ಹೊಟ್ಟೆಲ ಗಂಡು ಹುಟ್ಟರೆ ಹೆಣ್ಣಿಗೆ ಮೂಲ ಆಗ್ತದೆ, ಹೆಣ್ಣು ಹುಟ್ಟರೆ ಗಂಡಿಗೆ ಮೂಲ ಆಗ್ತದೆ ತಿಳ್ಕೊಂಡು ಅನ್ನ ಕಳವಿ ನಾರಾಯಣಗೌಡರು ತಂಗಿಗೆ ಮೋಸ ಮಾಡಿ ಬೆಂಕಿ ಹುತ್ತ ವಿಷ ಬರಿಸಿ ಕಳಿಸಿದ. ಹೌದಾ? ಇಲ್ಲೂ ಕೂಡ ಅನ್ನ ತಂಗಿ ಮೇಲ ವೈರತ್ವ ಮಾಡಿದ. ಇಲ್ಲೂ ವೈಮನಸ್ಸು ಬೆಳೀತ ಅನ್ನ ವೈಮನಸ್ಸು ಬೆಳೀತು. ಹೌದಿಲ್ಲ? ಹೌದು. ಮುಂದೆ ಬೀರಣ್ಣನವರು ಕಾಲ ರುದ್ರವನ್ನು ಕೊದಿಗೆ ನಂದರ ಕಂಚಾಳದ ಹಾಲದ ಮರದ ಬೀರದವರು ತೊಸಲ ಕಟ್ಟಿದ್ರು. ಕೂಸಿನ ಆಳುವ ಧ್ವನಿಯನ್ನು ಕೇಳಿ ಬೀರಣ್ಣ ತೊಟ್ಲ ಕೆಳಗಿಳಿಸ್ತಾರ. ಕೂಸು ನನಗ್ ಬೇಕು ನನಗ್ ಬೇಕಂತ ಅಕ್ಕಮ್ಮಯ್ಯ ಅಲ್ಲಿಯೂ ಕೂಡ ಕದನ್ನು ಇಬ್ರು ಜಗಳ ಮಾಡಕತ್ತ ಬಾಯ್ ಬಾಯ್ ನೀಡಿತ್ತಿ. ಜಗಳ ನೀಡಿದ್ರು. ಮುಂದೆ ಎಳಿಗುಂತಿ ರಾಯಣ್ಣ ಬಂದು ನಿರ್ಣಯ ಮಾಡಿ ಮುಂದೆ ಮಾಯಕ್ಕ ಬೀರಣ್ಣ ತಿಳ್ಕೊಂಡು ಮುಂದೆ ವಿಷಯ ಐತಿ. ಮತ್ತೆ ಮುಂದೆ ಅಲ್ಲಿ ಜಗಳ ಆಯ್ತು ಅಣ್ಣತಮ್ಮರು ಮುಂದೆ ವೈರ ವೈಮನಸ್ಸು ಮುಂದೆ ಬೈತಿ. ಎಲ್ಲಿ ಎಲ್ಲಿ ಆನಂದ ಮತ್ತಕ್ಕ ಮೂಲ ಪುರುಷರು ಮುದ್ದಾಯಿ ಮುಳುಗೊಂಡು ಮುದ್ದಾಯಿ ಮುಳುಗೊಂಡು ಆದಿಗೊಂಡ ಮಗ ಆದಿಗೊಂಡ ಆರು ಮಂದಿ ಮಕ್ಕಳ ಅವ್ರಿಪ್ಪ ಅಮರಗೊಂಡ ತುಮರಗೊಂಡ ಬೀರಗೊಂಡ ಮಾರಗೊಂಡ ಕಡಿಗೊಟ್ಟು ಶಿವಪದ ಮಗೊಂಡು ಹುಟ್ಟಿ ಬಂದ. ಶಿವಪದ ಮಗೊಂಡು ಹುಟ್ಟಿ ಬಂದ ಕಾಲಕ್ಕೇನಾಯ್ತು? ಏನಾಯ್ತು ಅಣ್ಣತಮ್ಮರು? ಸಣ್ಣ ಪದ ಮಗೊಂಡು ಉಂಡಕೊತ್ತ ಹೊರಾಗ ತಿರುಗಾಡ್ತಿದ್ದ ಐದು ಮಂದಿ ಅಣ್ಣತಮ್ಮರು ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು. ಹೊಲ ಮನೆ ದುಡಿತಿದ್ರು. ಅವ್ರ ಐದು ಮಂದಿ ಅಣ್ಣತಮ್ಮರು ಬಂದು ತಂದೆ ದೋಡಿ ಮಾತು ಹೇಳ್ತಾರ. ಏನ್ ಹೇಳ್ತಾರೆ? ಜಗಳ ತಗೋದು ಜಗಳಪ್ಪ. ಸಣ್ಣ ಪದ ಮಗೊಂಡು ಉಂಡಕೊತ್ತ ಹೊರಾಗ ತಿರುಗಾಡ್ಲಕತ್ತಾನ ಕೆಸರಾದ್ರೆ ಬಾಯಿ ಮೊಸರು ತಾವು ಒಂದಿನ ತಮ್ಮನ ಹೊಲಕ್ಕೆ ದುಡಿಯಕ್ ಕಳಿಸಲಾಗ್ತಿಕೊಂಡು ತಮ್ಮ ಅನ್ನಗಳು ವೈಮನಸ್ಸು ಮಾಡ್ಕೊಂಡು ಏನ್ ಮಾಡ್ರು? ತಮ್ಮನ ಹೊಲಕ್ಕೆ ದುಡಿಯಕ್ ಕಳಿಸರು, ಗಿಡಗಂಟಿ ಕಡಿಯಕ್ ಹಚ್ಚರು. ಸಣ್ಣ ಪದ ಮಾಡಿ ಉಂಡುಡಕೊತ್ತ ಊರಾಗ ತಿರುಗಾಡ್ತಿದ್ಲ. ಹೊಲಕ್ಕೆ ಹೋಗಿರ್ಲಿಲ್ಲ, ಕೊಡ್ಲಿ ಕೈಯಾಗಿಲ್ಲ, ಕಂಟಿ ಕಡಿದಿದ್ದಿಲ್ಲ. ಹೋಗಿ ಕೊಡ್ಲಿ ಕೈಯಾಗಿಡ್ಕೊಂಡು ಕಂಟಿ ಕಡಿಯಕತ್ತಿದ್ದ. ತಮ್ಮನ ಕೈಯಾಗ ಗುಳ್ಳ ದೂರ ರಕ್ತ
ಊರನ್ನು